ಹೆದರ್ಕೊಳ್ಬೇಕಾದ್ರೆ ಇನ್ನೂ ಕಷ್ಟ ಅಂತದ್ರಲ್ಲಿ ಎದುರುಗಡೆ ರೌಡಿ ತರ ಬಂದ್ ನಿಂತಿದ್ಯಲ್ಲ ಆ ಹುಡುಗಿ ನಿನ್ ನೋಡಿ ಹೆದರ್ಕೊಳ್ಳಲ್ವಾ? ಹೌದಾ, ಅದಕ್ಕೆ ನಿನ್ ಗೇಟ್ ಕೀಪರ್ ಅಂತ ಹೇಳಿದ್ದು. ನಿಮ್ಮಪ್ಪ ಊರಲ್ಲಿ ನಿನ್ ಸಾಕೋದಕ್ಕೆ ಎಷ್ಟ್ ಕಷ್ಟಪಟ್ಟ ಅಂತ ಈಗ ಗೊತ್ತಾಗ್ತಾ ಇದೆ. ಅದ್ ಸರಿ, ಬೆಳಿಗ್ಗೆ ಎಷ್ಟ್ ದುಡ್ಡು ಬೇಕು ನಿನ್ಗೆ ಖರ್ಚಿಗೆ? ಯಾತಕ್ಕೆ ಚಿಕ್ಕಪ್ಪ? ಆ ಹುಡುಗಿನ ಸಿನಿಮಾಕ್ ಕರ್ಕೊಂಡು ಹೋಗೋದಿಕ್ಕೆ, ಹೋಟ್ಲು ಕರ್ಕೊಂಡು ಹೋಗಿ ನಾಷ್ಟಾ ಕೊಡ್ಸೋದಿಕ್ಕೆ. ಅಯ್ಯೋ ಅಯ್ಯೋ ಚಿಕ್ಕಪ್ಪ, ಎಷ್ಟು ಒಳ್ಳೆ ಚಿಕ್ಕಪ್ಪ ನೀನು, ನನ್ ಪರಿಸ್ಥಿತಿನ ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಅದ್ ಸರಿ, ಎಷ್ಟ್ ಬೇಕು? ಒಂದ್ 25 ಕೊಡಿ ಚಿಕ್ಕಪ್ಪ. 25 ಸಾಕಾ? ಸಾಕು. 25 ಸಾಕಾ? ಸಾಕು. ಈಗ ಒಂದ್ ಕೊಟ್ಟಿದ್ದೀನಿ, ಇನ್ 24 ನಾನ್ ನಿಮ್ಮಪ್ಪನ ಕೈಯಿಂದ ಕೊಡಿಸ್ತೀನಿ. ಈಗ ನೋಡಿದ್ರೆ ನಮ್ಮ ಅಪ್ಪನ ಕಾಗದ ಬರೀತೀನಿ, ಗಿಳಿನ್ ಸಾಕಿ ಗಿಡಗಿನ ಕೈ ಕೊಟ್ಟಿದ್ಯಾ ಅಂತ. ಗಿಳಿ ನೀನು, ಗಿಡಗ ನಾನಾ? ಮೂತಿ ನೋಡು, ನಿಮ್ಮಪ್ಪನ್ಗೆ ಕಾಗದ ನೀನ್ ಬರೀಬೇಡ, ನಾನೇ ಬರೀತೀನಿ. ನಿಮ್ಮಪ್ಪನ ನಾನೇ ಇಲ್ಲಿ ಕರೆಸ್ತೀನಿ. ಅಪ್ಪ, ಈ ಚಿಕ್ಕಪ್ಪನ ಎಟೆ ತಡಿಯಕ್ಕಾಗಿಲ್ಲ, ನಿನ್ನ ಅಪ್ಪನ ಇಟ್ಟು ಹೇಗಪ್ಪ ತಡೆಯೋದು? ಚಿಕ್ಕಪ್ಪ ಎಲ್ಲ ಪೈಲ್ವಾನ್ ಆಗಿದೆ ಅಂತ ಕಳ್ಸುತ್ತೆ ಮೊದಲು. ಯಾವ ನಡೆದು ಇಲ್ಲಿ ಅಯ್ಯೋ ಪೀಡೆ, ಎಂತ ಒಳ್ಳೆ ಕನ್ಸನ್ ಹಾಳು ಮಾಡ್ಬಿಡ್ತು. ಒಂದು ನಾನು ಇರ್ಬೇಕು ಈ ಮನೆಯಲ್ಲಿ, ಇಲ್ಲ ನೀನು ಇರ್ಬೇಕು. ಅಯ್ಯೋ ಬಿಡು, ಬಟ್ಟೆ ನಾಸಿ ಹೋಗ್ಲಿ ಬಿಡು. ನೀನ್ ತೆಕ್ಕೊಟ್ಟಿದ್ದು ನಾನು ಅದ್ರ ಬೆಲೆ ಗೊತ್ತಾಗೋದು, ಎಲ್ಲ ಹಶು ತೆಕ್ಕೊಟ್ಟಿದ್ದು. ಅದ್ ಸರಿ, ಹಶುವನ್ ಹತ್ರ ಬಿಟ್ಟು ಚಪ್ಪಲಿ ಲಿಪ್ಸ್ಟಿಕ್ ಬ್ಲೌಸ್ ಅಂತೆಲ್ಲ ತೆಗೆಸ್ಕೊಂತಿಯಲ್ಲ, ಅವನ್ ಜೊತೆ ಸರ್ಸಾಡೋ ತರ ನಾಟಕ ಆಡ್ತಿಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ಗೆ? ಅದಕ್ಕೆ ನಾಚಿಗೆ? ನಾನ್ ತಿಳಿಸೋದು ನಿನ್ನ, ನಾನ್ ಕೇಳಿದ್ನೆಲ್ಲ ತೆಕ್ಕೊಡಕ್ಕೆ ಆಗ್ತಾ ಇಲ್ವಲ್ಲ ನಿಂಗೆ, ಅದಕ್ಕೆ ಅವನ ಹತ್ರ ತೆಗೆಸ್ಕೋತೀನಿ. ಆಸೆಗೆ ಅವನು ಅನ್ಬೋದಕ್ಕೆ ನೀನು. ಎಲ್ಲೋ ಹೋಗಿದ್ದೆ? ಎಲ್ಲೋ ಹೋಗಿದ್ದೆ. ಎಲ್ಲೋ ಹೋಗಿದ್ದೆ ಅಂದ್ರೆ? ನೋಡ್ಬಾರ್ದು ನೋಡಕ್ ಹೋಗಿದ್ದೆ. ಅದೇನ್ ನೋಡ್ಬಾರ್ದು ನೋಡಕ್ ಹೋಗಿದ್ದೋ ನನಗ್ ಗೊತ್ತಾಗ್ಲೇಬೇಕು. ಲೋ ಚಿಕ್ಕಪ್ಪ, ಮರ್ಯಾದೆ ದಾರಿ ಬಿಡು, ಇಲ್ಲಿ ನಾ ಸುಮ್ನಿರಲ್ಲ. ಏನ್ ಮಾಡ್ತೀಯಪ್ಪ? ನಾನಪ್ಪ ನಿಮ್ಮಪ್ಪ ಸಿದ್ದೇಗೌಡ, ಜ್ಞಾಪಕ ಇದೆ ತಾನೆ? ನೀ ಯಾವಾಗಪ್ಪ ಬಂದೆ? ನಿಮ್ ಚಿಕ್ಕಪ್ಪನ ಹತ್ರ ಮುದ್ದು ಮುದ್ದಾಗ ಮಾತಾಡ್ತಿದ್ದಲ್ಲ, ಆಗ್ಲೇ ಬಂದೆ. ಏ ನೀ ಯಾಕಪ್ಪ ಬರಕೋದೆ? ನಿಮ್ ಚಿಕ್ಕಪ್ಪ ಒಂದ್ ಕೊಟ್ನಂತಲ್ಲ, ಇನ್ 24ಕ್ಕೆ ಏನ್ ಅರ್ಜೆಂಟ್ ಇತ್ತು ಅಂತ ನಾನೇ ಬಂದೆ. ಕೊಡ್ಲ ಅಪ್ಪ? ಇಲ್ಲೇ ಕೊಡ್ಲೋ ಇಲ್ಲ ಊರಿಗೆ ಬಂದು ಇಸ್ಕೋತೀಯೋ? ಊರಿಗೆ ಬಂದು ಬೇಕಾದಾಗ ಇಸ್ಕೋತೀನಿ. ಸದ್ಯಕ್ಕೆ ಒಂದೇನು ಕೊಟ್ಟಿರ್ತೀನಿ, ಕೊಡ್ಲ ಬೇಡ. ಅಷ್ಟು ದೂರ ಬಂದಿನ ಬರೀ ಕೈಲಿ ಹೋಗೋದೇನು ಅಲ್ಲ ಅಪ್ಪ? ನಾನು ಇಲ್ಲಿರೋದಿಲ್ಲ, ನಾನು ಊರಿಗೆ ಕರ್ಕೊಂಡು ಹೋಗ್ಬಿಡು. ನಾ ಸ್ಕೂಲಿಗೆ ಹೋಗೋದಿಲ್ಲ, ಎಲ್ಲಿಗೂ ಹೋಗೋದಿಲ್ಲ, ನಾ ನಿನ್ ಜೊತೆಗೆ ಊರಿಗೆ ಬಂದ್ಬಿಡ್ತೀನಿ. ಛತ್ರಿ ಅವನ ಮಗ, ನನ್ನ ಮುಂದೆನೆ ನಾಟಕ ಆಡ್ತಾನಲ್ಲ ಇವ. ಅಣ್ಣ ಅಣ್ಣ ಅಲ್ಲ, ಬೆಳೆದ ಮಗ ಹೊಡೆದ್ರೆ ಹೊರಟು ಬಿದಾಗದಿಲ್ವಾ? ಊರ್ಗೋಗ್ ಬುದ್ಧಿ ಹೇಳಂಬ. ಬಾ ಪೆಟ್ಟಿ ಹತ್ರ ಬಾ.